ಹಲೋ ಗೈಸ್, ಈ ವಿಡಿಯೋದಲ್ಲಿ ನಾವು ರನ್ಔಟ್ ಸಿಂಗ್ಯುಲರ್ ರನ್ಔಟ್ ಬಗ್ಗೆ ತಿಳ್ಕೊಂಬೋಣ. ಈ ಸಿಂಗ್ಯುಲರ್ ರನ್ಔಟ್ 0.001 ಡೇಟಮ್ ಬಿ ಲಿಂದ ಕೇಳಿದ್ದಾರೆ. ಎಲ್ಲಿ ಕೇಳಿದ್ದಾರೆ? ಈ ಸರ್ಕಲ್, ಈ ಹೋಲ್ಗೆ ಕೇಳಿದ್ದಾರೆ. ಸೊ ಡೇಟಮ್ ಬಿ ಎಲ್ಲಿದೆ ಅಂತ ನೋಡ್ಕೋಬೇಕು. ಫಸ್ಟ್ ಡೇಟಮ್ ಬಿ ಎಲ್ಲಿ ಕೊಟ್ಟಿದ್ದಾರೆ? ಈ ಓ ಡಿ ಕೊಟ್ಟಿದ್ದಾರೆ. ದಟ್ ಮೀನ್ಸ್ ಈ ಓ ಡಿಲಿಂದ ಈ ಐ ಡಿ ನಮಗೆ ರನ್ಔಟು 0.001 ಇಂಚಸಲ್ಲಿ ಇರಬೇಕು. ಅದು ಮೀನಿಂಗ್. ಓಕೆ, ನೋಡಿ, ಇದನ್ನು ಬಟ್ ಮಾಡಿಕೊಂಡು ಇದನ್ನು ರನ್ಔಟ್ ಚೆಕ್ ಮಾಡ್ಕೋಬೇಕು. ಈ ಥರ ಚೆಕ್ ಮಾಡ್ಕೋಬೇಕು. ಇದು ರನ್ಔಟ್ದು. ಓಕೆ, ಥ್ಯಾಂಕ್ಸ್ ಫಾರ್ ವಾಚಿಂಗ್. ವಿ ಹ್ಯಾವ್ ಎನಿ ಡೌಟ್ ಪ್ಲೀಸ್